ಕೆಲವರು ಹಾರ್ಟಿಕಲ್ ರಿಸೆಪ್ಷನ್ಗೆ ಮಾಡಬಹುದು. ಸೊ ಯಾಕಂತಂದರೆ ಬೆಳ್ಳುಳ್ಳಿ ಅಂತಂದರೆ ಔಷಧಿಗಳಲ್ಲಿ ಅದನ್ನು ಯೂಸ್ ಮಾಡ್ತಾರೆ. ಸೊ ಬೆಳ್ಳುಳ್ಳಿ ಮತ್ತು ನಿಂಬೆಕಾಯಿ ಜೇನುತುಪ್ಪ ಇದು 3 ಇದ್ದರೆ ಸಾಕು. ಸೊ ಒಂದು ಡ್ರಿಂಕ್ ರೆಡಿ ಆಗುತ್ತೆ. ಸ್ಪೆಷಲಿ ಮುಂಜಾನೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ತುಂಬ ಯೂಸ್ಫುಲ್ ಇರುತ್ತೆ. ಬೆಳ್ಳಿ ಫ್ಯಾಟನ್ನ ರೆಡ್ಯೂಸ್ ಮಾಡೋದಕ್ಕೆ ಈ ಪಾನೀಯ ತುಂಬಾ ಅನುಕೂಲ ಅಂತ. ಎಷ್ಟು ದಿವಸ ತಗೊಂಡ್ರೆ ನಿಜವಾಗಿ ನಮ್ಗೆ ಗೊತ್ತಾಗುತ್ತೆ? ಪ್ರತಿದಿನ ತಗೊಳ್ಳಿ. ಇದು ತುಂಬ ಘಾಟ್ ಇರುತ್ತೆ. ಬಿಕಾಸ್ ಏನಂತಂದರೆ ಇದರಲ್ಲಿ ಸ್ವಲ್ಪ ಕಂಟೆಂಟ್ ಅಂದರೆ ಗಂಧಕ ಅಂತ ಹೇಳ್ತೀವಿ. ಸೊ ಅದಿರೋದ್ರಿಂದ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಸೊ ಒಂದು ಮಿಕ್ಸಿಂಗ್ ಜಾರ್ ತಗೊಳ್ಳೋಣ. ಸೊ ನೀವು ಬೆಳ್ಳುಳ್ಳಿನ ಕೂಡ ನೆನೆಸಿಟ್ಟಿದ್ದೀರಾ? ಬೆಳ್ಳುಳ್ಳಿನೂ ನೆನೆಸಿದೆ. ಓಕೆ. ಸೊ ಇದರಲ್ಲಿ ಇದು ಅದನ್ನ ಅಂದ್ರೆ ಒಂದ್ ರಾತ್ರಿ ಪೂರ್ತಿ ನೆನೆಸಿರೋದು. ಬೆಳ್ಳುಳ್ಳಿ ಕೂಡ, ಬೆಳ್ಳುಳ್ಳಿ ನಿಂಬೆಹಣ್ಣು ಎರಡನ್ನೂ ಕೂಡ ನೆನೆಸ್ಬಿಡಬೇಕು. ಬೆಳ್ಳುಳ್ಳಿ ನಿಂಬೆಹಣ್ಣು ಎರಡನ್ನೂ. ಓಕೆ. ಇದನ್ನ ಸೀಡ್ಸ್ನ ರಿಮೂವ್ ಮಾಡಿಬಿಟ್ಟು ಸೀಡ್ಸ್ ತೆಗೆದು ಸಮೇತ ನಿಂಬೆಕಾಯಿನ ಜಾರಿಗೆ ಹಾಕೋತಾ ಇದ್ದಾರೆ. ಹೌದು. ಇದರಿಂದ ಇದು ಇಬ್ರು ಕುಡಿಬೋದಾ? 2 ಗ್ಲಾಸ್ ಆಗುತ್ತೆ. ಸೊ ಈಗ ಸೋಪ್ ಮಾಡಿರೋ ಬೆಳ್ಳುಳ್ಳಿ ನಿಮ್ಗೆ ಸ್ವಲ್ಪ ಸ್ಮೆಲ್ ಇದಾಗುತ್ತೆ, ಕಡಿಮೆ ಆಗುತ್ತೆ. ನೆನೆಸಿಟ್ಟಿರುವಂತಹ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದಾರೆ. ಈ ಬೆಳ್ಳುಳ್ಳಿ ಅಂದರೆ ನಮ್ಮ ಭಾರತ ದೇಶಕ್ಕಿಂತ ಮುಂಚೆ ಇದನ್ನ ಸಾಂಬಾರ್ ಪದಾರ್ಥ ಆಗಿ ಜಾಸ್ತಿ ಮೆಡಿಸಿನಲ್ ಪ್ರಾಪರ್ಟೀಸ್ ಆಗಿ ಯೂಸ್ ಮಾಡ್ತಿದ್ರೆ ಈಜಿಪ್ಟ್ ದೇಶದವರು. ಸೊ ಅಂಥವ್ರು ಇದನ್ನ ಇವಾಗಲೂ ಕೂಡ ನಿಮಗೆ ಇದನ್ನ ಯಾಕೆ ಬೋಟ್ಗಳಲ್ಲಿ ಜಾಸ್ತಿ ಸಮುದ್ರದಲ್ಲಿ ಇದನ್ನ ಯೂಸ್ ಮಾಡಿ ದಾಸ್ತಾನು ಮಾಡ್ತಾರೆ ಅಂದರೆ ಈ ನಿಂಬೆಹಣ್ಣು ಬಹಳಷ್ಟು ಉಪಯೋಗ ಇರೋದು. ಸೊ ಹಾಗಾಗಿ ನಿಂಬೆಹಣ್ಣು ಪ್ಲಸ್ ಈ ಬೆಳ್ಳುಳ್ಳಿ ಯೂಸ್ ಮಾಡೋದ್ರಿಂದ ನಮಗೆ ಬೆಲ್ಲಿ ಫ್ಯಾಟ್ನ ತುಂಬ ಬೇಗ ಕಡಿಮೆ ಟೈಮಲ್ಲಿ ಹೋಗಿಸ್ಬೋದು. ಸೊ ಇದನ್ನ ಗ್ರೈಂಡ್ ಮಾಡೋಣ. ಬೆಳ್ಳುಳ್ಳಿ ಮತ್ತೆ ನಿಂಬೆಹಣ್ಣು ನೆನೆಸಿಟ್ಟಿದ್ವಿ, ಅದನ್ನ ರುಬ್ಕೋತಾ ಇದ್ದೀರಾ? ಎಸ್. ಫುಲ್ ನೈಸ್ ಆಗಿ ಸ್ಮ್ಯಾಶ್ ಮಾಡ್ಕೋಬೇಕಾ? ಪೇಸ್ಟ್ ತರ ಮಾಡ್ಕೊಂಡ್ರೆ ಸಾಕು. ಸ್ವಲ್ಪ ಕೋರಸ್ ಆಗಿದೆ, ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಇದನ್ನ ರುಬ್ಕೊಂಡಾಯ್ತು. ನೆಕ್ಸ್ಟ್ ಒಂದು ಗ್ಲಾಸ್ ಜ್ಯೂಸ್ ಗ್ಲಾಸ್. ಒಂದು ಗ್ಲಾಸ್ಗೆ ನೀರು ಹಾಕೊಂಡು ಅದಕ್ಕೆ ಆಡ್ ಮಾಡ್ಕೊಳ್ತೀರಾ? ಹೌದು. ಉಗುರು ಬೆಚ್ಚ ನೀರಿದ್ರೆ ಹೌದಾ? ಓಕೆ. ಇದಕ್ಕೆ ಜಾಸ್ತಿ ಬೇಡ. ತುಂಬ ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀರಾ ಅಂತ ಅಂದರೆ ಸ್ವಲ್ಪ ತಗೊಳ್ಳಿ, ಸ್ವಲ್ಪ ಕ್ವಾಂಟಿಟಿ ತಗೊಂಡು ಅದನ್ನ ದಿನೇ ದಿನೇ ಹೆಚ್ಚು ಮಾಡ್ಕೊಂಡು ಹೋಗ್ಬೋದು. ಒಂಥರ ಅಡ್ಜಸ್ಟ್ ಆಗ್ಬಿಡುತ್ತೆ. ಕಣ್ಣು ಮುಚ್ಕೊಂಡು ಕುಡಿದ್ಬಿಡ್ಬೇಕು, ಚೆನ್ನಾಗಿರುತ್ತೆ. ನಿಮ್ಗೆ ಇದೇ ಕೊಟ್ಟರೆ ನಿಮಗೆ ಕುಡಿಯೋದಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಸೊ ಸ್ವಲ್ಪ ಸ್ವೀಟ್ ಇರಲಿ. ಎಲ್ಲ ಸ್ವೀಟ್ ಅಂದ ತಕ್ಷಣ ಸಕ್ಕರೆ ಬಗ್ಗೆ ಯೋಚನೆ ಮಾಡಬೇಡಿ. ಸೊ ನ್ಯಾಚುರಲ್ ಶುಗರ್ ಕಂಟೆಂಟ್ ಹನಿ. ಇದಕ್ಕೆ ನೆಕ್ಸ್ಟ್ ಜೇನುತುಪ್ಪನ ಸೇರಿಸ್ತಾ ಇದ್ದಾರೆ ಕುಸುಮ ಅವರು. ಜೇನುತುಪ್ಪ ಒಂದು ಸ್ಪೂನ್. ಸೊ ಫಸ್ಟ್ ಟೈಮ್ ಸ್ವಲ್ಪ ನಿಮಗೆ ಜಾಸ್ತಿ ಹಾಕ್ಬೇಡಿ, ಸ್ವಲ್ಪ ಸ್ವೀಟ್ ಇರಬೇಕು ಅಂದರೆ. ಸೊ ನಾನು 1.5 ಟೀಸ್ಪೂನ್ ಅಷ್ಟು ಜೇನುತುಪ್ಪ ಹಾಕ್ತಾ ಇದ್ದೀನಿ. ಸಿಂಪಲ್. ಸಾಮಾನ್ಯವಾಗಿ ಇದೆಲ್ಲರೂ ಲೋಕರೂಢಿ ಮಾಡುವಂಥದ್ದು. ಯಾಕಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿಂಬೆಹಣ್ಣು ಮತ್ತು ಉಗುರು ಬೆಚ್ಚಗೆ ನೀರಕ್ಕೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ಸಣ್ಣ ಆಗ್ತಾರೆ. ಒಂಥರ ಪ್ರಚಲಿತವಾಗಿಬಿಟ್ಟಿದೆ. ಬಟ್ ಬೆಳ್ಳುಳ್ಳಿಯನ್ನು ನಾವು ಯೂಸ್ ಮಾಡೋದ್ರಿಂದ ಒಂಥರ ಮಲ್ಟಿ ಬೆನಿಫಿಟ್ಸ್ ಇದು. ಸೊ ಹಾಗಾಗಿ ನಿಮಗೆ ಅದು ಘಾಟ್ ಸ್ಮೆಲ್ ಅನ್ನೋದು ಬಿಟ್ಟರೆ ಬಟ್ ಹೆಲ್ತ್ ಬೆನಿಫಿಟ್ಸ್ ನಿಮಗೆ 100% ನಿಮ್ಮ ಬಾಡಿಗೆ ಡೈರೆಕ್ಟಾಗಿ ಯುಟಿಲೈಸ್ ಆಗುವಂಥದ್ದು ಇದು ಸಿಗುತ್ತೆ. ಸೊ ಮುಂಜಾನೆ ಖಾಲಿ ಹೊಟ್ಟೆ ಎದ್ದ ತಕ್ಷಣ ನೀವು ಇದನ್ನು ಈ ಒಂದು ಪಾನೀಯವನ್ನು ಸೇವನೆ ಮಾಡೋ ಅಭ್ಯಾಸ ಮಾಡಿಕೊಂಡ್ರೆ ಕೆಲವೇ ದಿನಗಳಲ್ಲಿ ಹೊಟ್ಟೆ ಫ್ಯಾಟು ಖಂಡಿತ ಕರಗುತ್ತೆ. ಅದು ಅಷ್ಟು 100% ಗ್ಯಾರಂಟಿ. ಬೆಲ್ಲಿ ಫ್ಯಾಟನ್ನ ರಿಡ್ಯೂಸ್ ಮಾಡುವಂತಹ ಪಾನೀಯ ಇದೀಗ ರೆಡಿ ಆಗಿದೆ. ನಾನು ಕುಡಿಯೋದಕ್ಕೆ ಕಷ್ಟ ಆದ್ರೂ ಪರವಾಗಿಲ್ಲ, ಸಣ್ಣ ಆಗ್ಬೇಕು ಅನ್ನೋ ಕಾರಣಕ್ಕೆ ನಾನು ರೆಡಿ ಇದ್ದೀನಿ. ಆದ್ರೆ ಈ ಬೆಲ್ಲಿ ಫ್ಯಾಟನ್ನ ರಿಡ್ಯೂಸ್ ಮಾಡುವಂತಹ ಪಾನೀಯನ ಕುಸುಮ ಅವ್ರು ಹೇಗೆ ತಯಾರು ಮಾಡಿದ್ರು ಬನ್ನಿ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಬೆಲ್ಲಿ ಫ್ಯಾಟ್ ಕರಗಿಸುವ ಪಾನೀಯ ಮಾಡುವ ವಿಧಾನ. ಒಂದು ಮಿಕ್ಸಿ ಜಾರಿಗೆ ಹೆಚ್ಚಿದ ನೆನೆಸಿದ ನಿಂಬೆಕಾಯಿ ಮತ್ತು ನೆನೆಸಿದ ಬೆಳ್ಳುಳ್ಳಿಯನ್ನು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನಂತರ ಒಂದು ಗ್ಲಾಸಿಗೆ ನೀರು ಮತ್ತು ರುಬ್ಬಿಕೊಂಡಿರುವ ನಿಂಬೆಕಾಯಿ ಬೆಳ್ಳುಳ್ಳಿಯನ್ನು ಸೇರಿಸಿ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾಕಿ ಬೆರೆಸಿದರೆ ಆರೋಗ್ಯಕರ ಬೆಲ್ಲಿ ಫ್ಯಾಟ್ ಕರಗಿಸುವ ಪಾನೀಯ ಸವಿಯಲು ಸಿದ್ಧ. ಫ್ಲೇವರ್ ಸ್ವಲ್ಪ ಒಬ್ರ ತರ ಇದ್ರು ಪರವಾಗಿಲ್ಲ, ಒಳ್ಳೇದು ಅಂತಂದ್ರೆ ಕುಡಿಸ್ಬಿಡ್ತೀವಿ. ಟೇಸ್ಟ್ ಮಾಡಿ.
ಹೀಗಾಗಿ ಸ್ವಲ್ಪ ಹಾಕಿರೋದ್ರಿಂದ ತುಂಬಾ ಒಬ್ರು ಕೂಡ ಅನ್ನಿಸ್ತಾ ಇಲ್ಲ, ಆರಾಮ್ಸೆ ಕುಡಿಬಹುದು. ರಿಸಲ್ಟ್ ನಮಗೆ ಮುಖ್ಯ, ಹಾಗಾಗಿ ಇದನ್ನ ಪ್ರತಿಯೊಬ್ರು ಕೂಡ ಟ್ರೈ ಮಾಡ್ತಾರೆ. ಒಳ್ಳೆ ಒಂದು ಆರೋಗ್ಯ ಅಡುಗೆನ ಇವತ್ತಿನ ಎಪಿಸೋಡ್ ನಲ್ಲಿ ನೀವು ತೋರಿಸ್ಕೊಟ್ರಿ. ಹೀಗೆ ಬರ್ತಾ ಇರಿ, ಇದೇ ರೀತಿ ಒಳ್ಳೆ ಒಳ್ಳೆ ಐಡಿಯಾಸ್ಗಳನ್ನ ಕೊಡ್ತಾ ಇರಿ ಜನರಿಗೆ. ಥ್ಯಾಂಕ್ ಯು ವೆರಿ ಮಚ್ ಕುಸುಮ ಅವರೇ, ಥ್ಯಾಂಕ್ ಯು. ಸೊ ವೀಕ್ಷಕರೇ, ಯಾರಿಗೆಲ್ಲ ಬೆಲ್ಲಿ ಫ್ಯಾಟ್ ಸಮಸ್ಯೆ ಇರುತ್ತೋ ಕುಸುಮ ಅವರು ತೋರಿಸಿದ ಬೆಲ್ಲಿ ಫ್ಯಾಟ್ ಅನ್ನ ರೆಡ್ಯೂಸ್ ಮಾಡುವಂತಹ ಪಾನೀಯವನ್ನ ನೀವು ಮನೆಯಲ್ಲಿ ಟ್ರೈ ಮಾಡಬಹುದು. ಈಗ ಒಂದು ಬ್ರೇಕ್ ತಗೊಳ್ತೀನಿ, ಆಮೇಲೆ